ವೆಲ್ಕಮ್ ಬ್ಯಾಕ್. ಒಮಿಕ್ರಾನ್ ಎಂಟ್ರಿ ಕೊಟ್ಟಿದ್ದಾಯ್ತು, ದೇಶದಲ್ಲಿ ಬೆಂಗಳೂರಲ್ಲೇ ಕಾಡ್ತಾ ಇರೋದೀಗ. ಆದ್ರೆ ಜನಕ್ಕೀಗ ಏನ್ ಅನಿಸ್ತಾ ಇದೆ, ಜನ ನಿಜವಾಗ್ಲೂ ಅಲರ್ಟ್ ಆಗಿದಾರ, ಅಯ್ಯೋ ಬಂತು ಹುಷಾರಾಗಿರೋಣಪ್ಪ, ಮಾಸ್ಕ್ ಹಾಕೋಣ, ಆ ಥರದ್ದು ಏನಾದ್ರು ಫೀಲ್ ಮಾಡ್ತಿದಾರ, ಹೇಗಿದೆ ವಾತಾವರಣ, ಅದನ್ನ ನಿಮ್ಮುಂದೆ ಗ್ರೌಂಡ್ ರಿಪೋರ್ಟ್ ರಿಯಲ್ ರಿಪೋರ್ಟ್ ಹೇಳೋಕೆ ನನ್ನ ಸಹೋದ್ಯೋಗಿ ಶರಣು ಹಂಪಿ ಬೆಂಗಳೂರಿನ ಹೃದಯ ಭಾಗ ಮೆಜೆಸ್ಟಿಕ್ ಇಂದ ಲೈವ್ ಜಾಯಿನ್ ಆಗ್ತಿದ್ದಾರೆ. ಲೆಟ್ಸ್ ಗೋ ಲೈವ್. ಜೊತೆಗೆ ನನ್ನ ಸಹೋದ್ಯೋಗಿ ಹುಬ್ಬಳ್ಳಿ ಭಾಗದಿಂದನೂ ಕೂಡ ತಯಾರಾಗಿದ್ದಾರೆ, ಶಿವರಾಮ ಸುಂಡಿ. ಓಕೆ, ಶಿವರಾಮ ಸುಂಡಿ ಅಂಡ್ ಶರಣು ಹಂಪಿ ಇಬ್ಬರಿಗೂ ವೆಲ್ಕಮ್, ಸ್ವಾಗತ. ಮೊದಲಿಗೆ ಬೆಂಗಳೂರಿನ ಮೆಜೆಸ್ಟಿಕ್ ಶರಣು ಹಂಪಿ, ಹೇಗಿದೆ ಮೆಜೆಸ್ಟಿಕ್ ಭಾಗ, ಜನರು ಏನು ಯೋಚನೆ ಮಾಡ್ತಿದ್ದಾರೆ, ಇಲ್ಲಪ್ಪ ಅಂತ ಅಲರ್ಟ್ ಆಗಿ ಎಚ್ಚರಿಕೆಯಿಂದ ಇದ್ದಾರಾ, ಇಲ್ಲ ತಲೆನೆ ಕೆಡಿಸ್ಕೊಳ್ಳದೆ ಆರಾಮಾಗಿದ್ದಾರ? ಗುಡ್ ಮಾರ್ನಿಂಗ್ ಹರೀಶ್. ಇಡೀ ದೇಶದಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಳ್ಳಲಿಲ್ಲ, ಅದು ಬೆಂಗಳೂರಲ್ಲಿ ಎರಡು ಒಮಿಕ್ರಾನ್ ಕೇಸ್ ಪತ್ತೆಯಾಗಿದೆ. ಯಾವುದು ಪತ್ತೆ ಆಗಬಾರ್ದು ಅಂತೇಳಿ ಸಾಕಷ್ಟು ಪ್ರಿಕಾಷನ್ ನ ರಾಜ್ಯ ಸರ್ಕಾರ ತೆಗೆದುಕೊಂಡಿತ್ತು. ಅದಾಗ್ಯೂ ಕೂಡ ಇಬ್ಬರಿಗೆ ಪತ್ತೆಯಾಗಿರೋದು, ಒಂದು ದಕ್ಷಿಣ ಆಫ್ರಿಕಾದ ಮೂಲದ ವ್ಯಕ್ತಿಗೆ, ಮತ್ತೊಬ್ರು ಯಾವುದೇ ಟ್ರಾವೆಲ್ ಹಿಸ್ಟ್ರಿ ಇಲ್ಲದಿರುವಂತಹ ವ್ಯಕ್ತಿಗೆ ಈಗ ಪತ್ತೆಯಾಗಿದೆ. ಸೊ ಈಗ ನಾವು ಮತ್ತೆ ಎಲ್ಲರೂ ಕೂಡ ನಮ್ಮ ಪ್ರಿಕಾಷನ್ಸ್ ಅನ್ನ, ನಮ್ಮ ಮುಂಜಾಗ್ರತೆಯನ್ನ ತೆಗೆದುಕೊಳ್ಬೇಕಾಗತ್ತೆ. ಸರ್ಕಾರ ಈ ನಿಟ್ಟಿನಲ್ಲಿ ಸಾಕಷ್ಟು ರೀತಿಯಂತ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಆದ್ರೆ ಬೆಂಗಳೂರಿನ ಹೃದಯ ಭಾಗ, ಯಾಕಂದ್ರೆ ನೀವು ಹೇಳದಂತೆ ಯಾವಾಗ್ಲೂ ಕೂಡ ಜನನಿಬಿಡ ಇರುತ್ತೆ, ಮೂವ್ಮೆಂಟ್ಸ್ ನಡೆಯುತ್ತೆ, 24 ಗಂಟೆನೂ ಕೂಡ ಸಾಕಷ್ಟು ಪ್ರಯಾಣಿಕರು ಇರ್ತಾರೆ. ದೇಶದ ಬೇರೆ ಬೇರೆ ಭಾಗಗಳಿಗೆ, ರಾಜ್ಯದ ಬೇರೆ ಬೇರೆ ಭಾಗಗಳಿಗೆ ಪ್ರಯಾಣಿಕರು ಇಲ್ಲಿಂದನೇ ಸಂಚರಿಸ್ತಾರೆ. ಸೊ ಇಲ್ಲಿಯ ಸಿಚುವೇಶನ್ ಮತ್ತು ಬೆಳಗ್ಗೆ ಮೂಡ್ ನೋಡ್ತಾ ಇದ್ರೆ ಒಮಿಕ್ರಾನ್ ಬಂದಿದೆ ಅಂತ ಜನರಿಗೆ ಯಾವುದು ಕೂಡ ಫೀಲ್ ಆಗ್ತಾ ಇಲ್ಲ, ಅದೇ ರೀತಿಯಾಗಿದ್ದಾರೆ. ಯಾಕಂದ್ರೆ ಜಾಗೃತಿಯ ಕೊರತೆ ಬಹಳ ಅಂದ್ರೆ ಬಹಳ ಇದೆ. ಮಾಸ್ಕ್ಗಳನ್ನ ಕೆಲವರು ನೀಟಾಗಿ ಹಾಕೊಂಡ್ರೆ, ಇನ್ ಕೆಲವರು ಮಾಸ್ಕ್ಗಳನ್ನ ಕಂಪ್ಲೀಟ್ ಆಗಿ ಮೂಗು ಮುಚ್ಕೊಳ್ಳೋ ರೀತಿಯಾಗಿ ಹಾಕ್ದಿರುವಂತ ದೃಶ್ಯಗಳು ಬಹುತೇಕವಾಗಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನು ಬಿಎಂಟಿಸಿ ಬಸ್ಗಳಲ್ಲಿ ವೆಹಿಕಲ್ ಮೂವ್ಮೆಂಟ್ ಅತಿ ಹೆಚ್ಚಾಗಿದೆ, ಸ್ಟ್ಯಾಂಡಿಂಗ್ ಕೂಡ ಹೋಗ್ತಾ ಇದ್ದಾರೆ, ಇಂತ ದೃಶ್ಯಗಳು ಕಂಡು ಬರ್ತಾ ಇದೆ. ಇಲ್ಲಿ ಸಾಮಾಜಿಕ ಅಂತರ ಕಷ್ಟ, ಆದ್ರೆ ಶಾರೀರಿಕ ಅಂತರವಾದನ್ನು ಕಾಪಾಡಿಕೊಳ್ಬೇಕಾದಂತ ಅನಿವಾರ್ಯತೆ ಇದೆ. ಸೊ ಅದರ ಸೀರಿಯಸ್ನೆಸ್ ಇಲ್ಲಿ ಹೆಚ್ಚಾಗಿ ಕಂಡು ಬರ್ದಿರುವಂತಹ ದೃಶ್ಯಗಳೇ ಹೆಚ್ಚಾಗಿ ಕಂಡು ಬರ್ತಾ ಇರೋದು. ಯಾಕಂದ್ರೆ ಮೊದಲು ಕೂಡ ಕೊರೋನಾ ಕೇಸ್ ಭಾರತದಲ್ಲಿ ಎಲ್ಲಿ ಪತ್ತೆಯಾದಾಗ ಮೊದಲು ಪತ್ತೆಯಾಗಿದ್ದು ಕಲಬುರಗಿಯಲ್ಲಿ. ಸೊ ಈಗ ಒಮಿಕ್ರಾನ್ ಕೂಡ ದೇಶದ ಯಾವ ರಾಜ್ಯಗಳಲ್ಲೂ ಕೂಡ ಪತ್ತೆ ಆಗಲಿಲ್ಲ, ಅದು ಕರ್ನಾಟಕದಲ್ಲಿ, ಅದು ಬೆಂಗಳೂರಿನಲ್ಲಿ ಪತ್ತೆಯಾಗಿದೆ ನೋಡಬಹುದು. ಸೊ ಯಾವ ರೀತಿಯಾಗಿ ಮಾಸ್ಕ್ಗಳನ್ನ ಹಾಕೊಳ್ತಾ ಇರುವಂತ ದೃಶ್ಯಗಳು ಕೂಡ ಕಂಡು ಬರ್ತಾ ಇದೆ. ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿ ಮತ್ತು ರೈಲ್ವೆ ನಿಲ್ದಾಣದಲ್ಲಿ ಜನರು ಇನ್ನೂ ಕೂಡ ತಮಗೆ ತಾವೇ ಸೆಲ್ಫ್ ಆಗಿ ಜಾಗೃತಿ ಮೂಡಿಸ್ಕೊಳ್ಳೋ ರೀತಿಯಾಗಿ ಮಾಸ್ಕ್ಗಳನ್ನ ಹಾಕೊಂಡು ಸೋಷಿಯಲ್ ಡಿಸ್ಟೆನ್ಸ್ ಇಲ್ಲದಿದ್ರು ಶಾರೀರಿಕ ಅಂತರವನ್ನಾದ್ರೂ ಕಾಪಾಡಿಕೊಳ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಮಾಡ್ಕೋಬೇಕು ಹರೀಶ್. ಸತ್ಯ ಹೇಳಿದ್ರಿ ಶರಣು ಹಂಪಿ, ಥ್ಯಾಂಕ್ ಯು ಸೋ ಮಚ್ ಜಾಯ್ನಿಂಗ್. ಮತ್ತು ಹುಬ್ಬಳ್ಳಿಗೆ ಹೋಗ್ತಾ ಇದ್ದೀನಿ, ಸಹೋದ್ಯೋಗಿ ಶಿವರಾಮ ಸುಂಡಿ ಕೂಡ ಲೈವ್ ಜಾಯ್ನ್ ಆಗಿದ್ದಾರೆ. ಶಿವರಾಮ್, ಹುಬ್ಬಳ್ಳಿ ಭಾಗದ ಬಂದು ಏನು ಯೋಚನೆ ಮಾಡ್ತಿದ್ದಾರೆ ಈಗ? ಹರೀಶ್ ನಾಗರಾಜ್, ಹುಬ್ಬಳ್ಳಿ ಜನ ಏನೆಲ್ಲ ಏನು ಬೇರೆ ದೇಶದಲ್ಲಿ ಏನೆಲ್ಲ ಆದ್ರೂ ಸಹ ಹುಬ್ಬಳ್ಳಿ ಜನ ಎಚ್ಚೆತ್ಕೊಳ್ಳಲ್ಲ ಅನ್ನೋ ರೀತಿಯಲ್ಲೇ ಇಲ್ಲಿ ಜನ ಇದ್ದಾರೆ. ಈಗಾಗಲೇ ಒಮಿಕ್ರಾನ್ ರಾಜ್ಯ ಪ್ರವೇಶ ಇದೆ, ಅಲ್ಲದೇನೆ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಸಾಕಷ್ಟು ಹೊಸ ಕೇಸ್ಗಳು, ಕೊರೋನಾ ಕೇಸ್ಗಳು ಬಂದಿದ್ದಾವೆ, ಆದ್ರೂ ಸಹ ಜನ ಎಚ್ಚೆತ್ಕೊಂಡಿಲ್ಲ. ನಾವೀಗ ಸರಾಫ್ಕಂಠ, ಹುಬ್ಬಳ್ಳಿಯ ಸರಾಫ್ಕಂಠ ಮಾರುಕಟ್ಟೆಯಲ್ಲಿದ್ದಾವೆ, ನೋಡ್ತಾ ಇರ್ಬೋದು ಬಹುತೇಕರು ಈ ಬೇರೆ ಮಾರುಕಟ್ಟೆಯಲ್ಲಿದ್ದಾರೆ, ಬಹುತೇಕರು ಮಾಸ್ಕ್ ಹಾಕೊಂಡಿರ್ತಾರೆ, ಸಾಮಾಜಿಕ ಅಂತರ ಕಾಪಾಡ್ಕೊಂಡಿದ್ದಾರೆ, ಸಾಕಷ್ಟು ಇಲ್ಲಿ ಜನ ತರಕಾರಿ ಖರೀದಿಗೆ ಅಂತ ಬಂದಿದ್ದಾರೆ, ನೋಡ್ತಾ ಇರ್ಬೋದು ಇನ್ನು ನೋಡ್ತಾ ಇದ್ರೆ ಸಾಕಷ್ಟು ಜನ ಬಂದಿದ್ದಾರೆ. ಅಲ್ಲಿ ಎಲ್ಲೂ ಸಹ ಸೋಷಿಯಲ್ ಡಿಸ್ಟೆನ್ಸ್ ಇಲ್ಲ ಮತ್ತು ಮಾಸ್ಕ್ ಹಾಕೊಳ್ಳೋದು ಇಲ್ಲೇ ಇಲ್ಲ. ವ್ಯಾಪಾರಿಗಳಲ್ಲೂ ಬಹುತೇಕ ವ್ಯಾಪಾರಿಗಳು ಸಹ ಮಾಸ್ಕ್ ಹಾಕೊಂಡಿಲ್ಲ, ಜೊತೆಗೆ ಏನ್ ಖರೀದಿಗೆ ಬಂದಿದ್ದಾರೆ ತರಕಾರಿ ಖರೀದಿಗೆ ಅವರು ಸಹ ಮಾಸ್ಕ್ ಹಾಕೊಂಡಿಲ್ಲ ಬಹುತೇಕರು. ಹೀಗಾಗಿ ಅಂದ್ರೆ ಎಲ್ಲೋ ಒಂದ್ ಕಡೆ ಏನು ಒಮಿಕ್ರಾನ್ ಇರ್ಬೋದು ಅಥವಾ ಇಲ್ಲಿ SDMC ನಲ್ಲಿ ಏನೋ SDM ಕಾಲೇಜಿನಲ್ಲಿ ಹೊಸ ಪ್ರಕರಣಗಳು ಬಂದಿರಬಹುದು, ಮತ್ತು ಹುಬ್ಬಳ್ಳಿಯಲ್ಲೂ ಸಹ ವಿದ್ಯಾರ್ಥಿಗಳಲ್ಲಿ ಕೊರೋನಾ ಪ್ರಕರಣ ಬಂದಿದೆ. ಇದೆಲ್ಲ ಸುದ್ದಿಗಳು ಗೊತ್ತಿದ್ರು ಸಹ ಜನ ಹತ್ರ ಎಚ್ಚೆತ್ಕೊಂಡಿಲ್ಲ ಅಂತ ಹೇಳ್ಬೋದು. ಅಂದ್ರೆ ಏನೇ ಏನೇ ಬಂದ್ರೂ ಸಹ ನಮ್ಗೇನೇ ಆಗೋಲ್ಲ ಅನ್ನೋ ರೀತಿಯಲ್ಲಿ ಜನ ಇದ್ದಾರೆ. ಏನ ಇದಕ್ಕೆ ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ ಸಹ ಈ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಿಕ್ಕೆ ಮುಂದಾಗಿಲ್ಲ. ಹೀಗಾಗಿ ಜನರು ಸಹ ಒಂದ್ ರೀತಿಯಲ್ಲಿ ಬೇಜವಾಬ್ದಾರಿ ಅನ್ನೋ ರೀತಿಯಲ್ಲೇನೆ ಅಡ್ಡಾಡ್ತಾ ಇದ್ದಾರೆ. ಇದಕ್ಕೆ ಕಟ್ಟುನಿಟ್ಟಿನ ಕಡಿವಾಣ ಹಾಕಿದ್ರೆ ಮಾತ್ರ ಒಂದಿಷ್ಟು ನಿಯಂತ್ರಣಕ್ಕೆ ಬರಬಹುದು ಹರೀಶ್ ನಾಗರಾಜ್. ರೈಟ್, ಥ್ಯಾಂಕ್ ಯು ಸೋ ಮಚ್ ಶಿವರಾಮ ಸುಂಡಿ, ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದೆ.